Subscribe now and press the bell icon. Never miss an update. Hi, hello friends. Manipal Kitchen Rahagari ki swagata. Ivat nan nimge alu masala curry. It's very simple but very tasty. Hega agutte anta nu heltini iga. Idakke 5 teaspoon cooking oil na on cooker hakkonbitu low flame alli ad kayatlo adakke 1 teaspoon idu ಜೀರಿಗೆ ಕಾಳು ಹಾಕಿ ಅದು ಚಟಪಟ ಅನ್ಬೇಕಾದ್ರೆ 1 teaspoon ಗಾರ್ಲಿಕ್ ಪೇಸ್ಟ್ ಆರ್ ಮಿನ್ಸ್ ಗ್ರೇಟ್ ಮಾಡಿರುವಂಥ ಗಾರ್ಲಿಕ್ಕು ಏನು ಬೇಕಾದರೂ ಹೇಳ್ಬೋದು ಹಾಗೆ ಹಾಕ್ಕೊಳ್ಳಿ. ಮತ್ತು ಅದು ಚೆನ್ನಾಗಿ ಪೂರ್ತಿ ಎರೋಮೆಟಿಕ್ ಆಗಿ ಕ್ರಿಸ್ಪಿ ಆಗೋ ತನಕ, ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಯಿತು. ಈಗ ಅದಕ್ಕೆ 1 cup ಸಣ್ಣ ಕಟ್ ಮಾಡಿರುವಂಥ ಆನಿಯನ್ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ಅಷ್ಟೇ ಎಣ್ಣೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಫ್ರೈ ಮಾಡಬೇಕು. ಈಗ ನೋಡಿ ಕಂಬೈನ್ ಆಯಿತು, ಹೌದಾ? ಅದ್ರ ಜೊತೆಗೆ ಗಾರ್ಲಿಕ್ ಜೊತೆಗೆ ನೋಡಿ ಟ್ರಾನ್ಸ್ಲೂಸೆಂಟ್ ಆಯ್ತು. ಈಗ ನೋಡಿದ್ರ ಆನಿಯನ್ ಟ್ರಾನ್ಸ್ಲೂಸ್. ಈಗ ಅದಕ್ಕೆ 1/2 cup ಕಟ್ ಮಾಡಿರುವಂಥ ಹಣ್ಣಾಗಿರೋ ಟೊಮೆಟೊ ಹಾಕಿ ಸಣ್ಣ ಕಟ್ ಮಾಡಿರೋದು. ಮತ್ತು ಅದನ್ನು ಚೆನ್ನಾಗಿ ಮಶಿ ಆಗೋ ತನಕ ಅದರಲ್ಲೇ ಕೈ ಆಡಿಸ್ತಾ ಇರಿ. ಫ್ಲೇಮ್ ಹೈ ಮಾಡಬೇಡಿ, ಲೋ ಮೀಡಿಯಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಟೊಮೆಟೊ ಮಶಿ ಆಯಿತು, ಹೌದಾ? ಈಗ ಅದಕ್ಕೆ 1/2 teaspoon ಅರಿಶಿನ ಪುಡಿ, ಮತ್ತು 3 teaspoon ಬ್ಯಾಡಗಿ ಮೆಣಸಿನ ಪುಡಿ. ಅಷ್ಟು ಹಾಕಿದರೆ ಸಾಕಾಗುತ್ತೆ ಅದಕ್ಕೆ, ಯಾಕಂದರೆ ನಾವು ಗ್ರೀನ್ ಚಿಲ್ಲಿ ಎಲ್ಲ ಏನೂ ಹಾಕಲಿಲ್ಲ ಅಲ್ವಾ. 2 teaspoon ಧನಿಯಾ ಪುಡಿ, ಕೋರಿಯಂಡರ್ ಪೌಡರು, ಮತ್ತು 1/2 teaspoon ಜೀರಿಗೆ ಪುಡಿ, ಮತ್ತು 1/2 teaspoon ಮನೆಯದ್ದು ಗರಂ ಮಸಾಲ ಪುಡಿ. ತುಂಬ ಸ್ಟ್ರಾಂಗ್ ಇದೆ, ಸಾಕಾಗುತ್ತೆ. ಹಾಕಿ ಹೊರಗಡೆಯಿಂದ ತಂದರೆ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗ್ಬೋದು. ಈಗ ಎಲ್ಲ ಒಟ್ಟಿಗೆ ಚೆನ್ನಾಗಿ ಎರೋಮೆಟಿಕ್ ಆಗೋ ತನಕ 2-3 minutes ತನಕ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಮಿಕ್ಸ್ ಆಗಲಿ ಅದರಲ್ಲಿ. ಆವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿ ಬಂದುಬಿಡುತ್ತೆ. ಈಗ ಅದಕ್ಕೆ 3 tablespoons ನೀರು ಹಾಕಿ ಒಂದು ಸತಿ ಸ್ಟೀರ್ ಕೊಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿ ಬಂದುಬಿಡುತ್ತೆ. ನೋಡಿ ನೀವು ಅದು ಮಿಕ್ಸ್ ಮಾಡಿದಾಗ ಒಂಥರ ಎಲ್ಲ ಮಿಕ್ಸ್ ಆಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಾಯ್ತು, ಹೌದಾ? ಈಗ ಅದಕ್ಕೆ 3 cup ಆಲೂಗಡ್ಡೆ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೆ, ಅದನ್ನು ಹಾಕಿ. ಅದರಿಂದ ನೋಡಿ ನೀರಲ್ಲಿ ಹಾಕಿಡ್ಬೇಕು, ಇಲ್ದಿದ್ರೆ ಅದು ಬ್ಲ್ಯಾಕ್ ಆಗಿಬಿಡತ್ತಲ್ವ, ಬ್ರೌನ್ ಆಗಿಬಿಡತ್ತೆ ಅಲ್ವಾ. ಈಗ ಅದಕ್ಕೆ ಸಾಧಾರಣ 1.5 cup ನೀರು ನೋಡಿ ಅಂದಾಜಲ್ಲೇ ಹಾಕಿದ್ದೀನಿ. ನಿಮಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇನ್ನೊಂದು 1/2 cup ನನಗೆ ಅನ್ಸುತ್ತೆ ಸಾಕಾಗುತ್ತೆ. ಪರ್ಫೆಕ್ಟಾಗಿ ಆಗುತ್ತೆ ಇದು. ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಸಾಲ್ಟ್ ಚೆಕ್ ಮಾಡಿ ಬೇಕಾದರೆ ಹಾಕ್ಕೊಳ್ಳಿ. ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ಸಾಫ್ಟ್ ಆಗೋ ತನಕ, ಎಲ್ಲ ಕಂಬೈನ್ ಆಗಿ ಬರೋ ತನಕ ಗೊತ್ತಾಗುತ್ತೆ ನಿಮಗೆ. ಕುಕ್ ಮಾಡಿ, ಈಗ ಲಿಡ್ ಓಪನ್ ಮಾಡಿ ಚೆಕ್ ಮಾಡಿ. ಇವಾಗ ಆಗಿದೆ ಅದು, ಫಸ್ಟ್ ಕ್ಲಾಸಾಗಿ ಕುಕ್ ಆಗಿದೆ, ನೋ ಇಶ್ಯೂಸ್. ಇವಾಗ ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ. ಆಯ್ತಲ್ಲ, ಕುಕ್ ಆಗಿದೆ, ಕಂಬೈನ್ ಆಗಿ ಬಂದುಬಿಟ್ಟಿದೆ ನೋಡಿ ಕಲರ್ ನೋಡಿ. ಇವಾಗ ಅದನ್ನು ಒಂದು ಸರ್ವಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ಕೊಳ್ಳಿ. ಈಗ ನಿಮಗೆ ಯಮ್ಮಿ ಆಲೂ ಮಸಾಲ ಕರಿ ರೆಡಿ ಆಯಿತು. ಇದನ್ನು ಚಪಾತಿಗೆ, ರೊಟ್ಟಿಗೆ, ಪೂರಿಗೆ ಮತ್ತು ನಾನ್ಗೆ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು ಸೈಡ್ ಡಿಶ್ಶಾಗಿ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ, ಕೆಲವು ರೆಸಿಪೀಸ್ ಹಾಕಿ ಲಿಂಕ್ಸ್ ಹಾಕಿರ್ತೇನೆ, ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಬಾಯ್, ಸಿ ಯು ಲೇಟರ್.